नारायणं निखिलपूर्णगुणैकदेहं निर्दोषमप्यतमममखिलेषुवाक्यैः अस्योद्भवान्तमशेष विशेषतोऽपि वन्द्यं सदा प्रियतमं मम सन्नमामि श्रीगुरुभ्यो नमः हरिः ओम्। मानत्वे अद्वैतहानि स्यात् द्वितीये दूषणम् आह अमानत्वे व्यमोक्षः अंदरे ಏನು ಬಂದಿತ್ತು ಸಂಗತಿ ಹಿಂದೆ ಏನು ಬಂದಿದೆ ಹಿಂದೆ ಏನು ಬಂದಿದೆ ಎಂದರೆ ಜಗತ್ತಿನ ಜಗತ್ತೆಲ್ಲವೂ ಮಿಥ್ಯಾ ಆಗುತ್ತದೆ ಮಿಥ್ಯಾ ಆದದ್ದರಿಂದ ಬಾಧಿತವಾಗುತ್ತದೆ ಯಾವುದು ಉಳಿಯುವುದಿಲ್ಲ ಯಾವುದು ಉಳಿಯದೇ ಇದ್ದದ್ದರಿಂದ ಬ್ರಹ್ಮ ಅದ್ವಿತೀಯ ಬ್ರಹ್ಮಾವಸ್ಥಾನ ಕೇವಲ ಬ್ರಹ್ಮ ಒಬ್ಬನೇ ಉಳಿಯುತ್ತಾನೆ ಆ ಕೇವಲ ಬ್ರಹ್ಮ ಉಳಿಯುವುದೇನಿದೆ ಅದೇ ಮೋಕ್ಷ ಎಂದು ಅದ್ವಿತೀಯ ಬ್ರಹ್ಮಾವಸ್ಥಾನವೇ ಮೋಕ್ಷ ಎಂದಾಗಿ ಅದ್ವೈತಿಗಳು ಹೇಳುತ್ತಿದ್ದಾರೆ ದ್ವಿತೀಯ ವಸ್ತುಗಳು ಯಾವುದೂ ಇರೋದಿಲ್ಲ ಅಂತ ಏನು ಹೇಳಿದರು ಆ ದ್ವಿತೀಯ ವಸ್ತುಗಳು ಇಲ್ಲ ಅಂತ ಏನು ಹೇಳಿದರು ಆ ಸಂದರ್ಭದಲ್ಲಿ ಆ ದ್ವಿತೀಯ ವಸ್ತುಗಳೇ ಇಲ್ಲ ಎಂದು ಹೇಳತಕ್ಕ ಯಾವ ಪ್ರಮಾಣವಿದೆ ಆ ಪ್ರಮಾಣ ಅದು ಪ್ರಮಾಣವೋ ಅಲ್ಲವೋ ಅದರ ಪ್ರಾಮಾಣ್ಯ ಉಂಟೇ ಇಲ್ಲವೇ ಎಂದಾಗಿ ನಾವು ಪ್ರಶ್ನೆಯನ್ನು ಕೇಳಿದ್ದೇವೆ ಆ ಇಡೀ ಜಗತ್ತಿಗೆ ಮಿಥ್ಯಾತ್ವವನ್ನು ಹೇಳತಕ್ಕಂತಹ ಏನು ಆಗಮವಿದೆ ಅದರ ಪ್ರಾಮಾಣ್ಯವು ಆ ಪ್ರಾಮಾಣ್ಯವು ಕೂಡ ಮಿಥ್ಯಾ ಆಗಿದೆ ಎಂದು ಹೇಳುವುದರೆ ಆಗ ಅದ್ವೈತ ಹಾನಿಸ್ಯ ಪ್ರಮಾಣವಾಗಿದೆ ಅಂತ ಹೇಳಿದರೆ ಅದ್ವೈತ ಹಾನಿ ಯಾಕೆ ಬ್ರಹ್ಮವೊಂದು ಅಬಾಧಿತವಾಗಿ ಪಾರಮಾರ್ಥಿಕ ಸತ್ಯ ಜಗತ್ತಿಗೆ ಮಿಥ್ಯಾತ್ವವನ್ನು ಹೇಳುವಂತಹ ನೇಹ ನಾನಾಸ್ತಿ ಕಿಂಚನ ತತ್ವಮಸಿ ಇತ್ಯಾದಿ ವಾಕ್ಯಗಳ ಪ್ರಾಮಾಣ್ಯವು ಒಂದು ಪಾರಮಾರ್ಥಿಕ ಸತ್ಯ ಅಂತಾಗಿ ಬಿಟ್ಟರೆ ಬ್ರಹ್ಮವೊಂದು ಪಾರಮಾರ್ಥಿಕ ಸತ್ಯ ಈ ವೇದ ವಾಕ್ಯದ ಪ್ರಾಮಾಣ್ಯವು ಒಂದು ಪಾರಮಾರ್ಥಿಕ ಸತ್ಯ ವೇದದ ಪ್ರಾಮಾಣ್ಯವು ಪಾರಮಾರ್ಥಿಕ ಸತ್ಯ ಬ್ರಹ್ಮನು ಒಂದು ಪಾರಮಾರ್ಥಿಕ ಸತ್ಯ ಹೀಗೆ ಎರಡು ಪಾರಮಾರ್ಥಿಕ ಸತ್ಯ ಅಂತಾದವು ಆದ್ದರಿಂದ ಅದ್ವೈತ ಹಾನಿ ಆಗದೆ ಹೇಗೆ ಅದ್ವೈತ ಹಾನಿ ಆಗಿ ಆಗುತ್ತದೆ ಆದ್ದರಿಂದಾಗಿ ಅದ್ವೈತ ಹಾನಿ ಬಂತು ಇನ್ನು ಅಮಾನತ್ವೇ ಜಗತ್ತು ಇಲ್ಲ ಜಗತ್ತು ಇರುವುದಿಲ್ಲ ಎಲ್ಲವೂ ಸುಳ್ಳು ಅನ್ನುವಂತಹ ಏನೊಂದು ವೇದವಿದೆ ಎಂದು ಹೇಳುವ ವೇದವೇನಿದೆ ಆ ರೀತಿ ಹೇಳುವಂತಹ ವೇದದ ಪ್ರಾಮಾಣ್ಯವು ಸತ್ಯವಲ್ಲ ಮಿಥ್ಯಾ ಎಂದು ಹೇಳಿಬಿಟ್ಟರೆ ಆಗ ಅಮೋಕ್ಷತ ವಿವಕ್ಷಿತಾವಸ್ಥಾಯಾಹ ಅಮೋಕ್ಷತ ಏನು ಅದ್ವೈತ ಬ್ರಹ್ಮಾವಸ್ಥಾನವೇ ಮೋಕ್ಷ ಅಂತ ಹೇಳುತ್ತಿದ್ದೇವೆ ಅದು ಹೊರಟು ಹೋಗುತ್ತದೆ ಅದು ಪ್ರಮಾಣವಲ್ಲ ಅಂದಮೇಲೆ ದ್ವಿತೀಯ ವಸ್ತುಗಳು ಯಾವುದು ಉಳಿಯದೆ ಬ್ರಹ್ಮ ಮಾತ್ರ ಉಳಿಯುವುದೇ ಮೋಕ್ಷ ಅನ್ನುವಂತಹ ನಿಮ್ಮ ಸಿದ್ಧಾಂತ ಕಳಚಿ ಬಿತ್ತು ಯಾಕೆಂದ್ರೆ ಅದ್ಯಾವುದು ದ್ವಿತೀಯ ವಸ್ತುಗಳ ಅಭಾವವನ್ನು ಎಕ್ಸ್ಪೆಕ್ಟೇ ಮಾಡುವುದಿಲ್ಲದು ಯಾಕೆಂದರೆ ತತ್ವಮಸಿ ಎಂಬ ವಾಕ್ಯವು ತತ್ವಮಸಿ ಎಂಬ ವಾಕ್ಯದ ಪ್ರಾಮಾಣ್ಯವು ಬಾಧಿತವಾಗಿದೆ ಅಂದ್ರೆ ಏನರ್ಥ ಇಡೀ ಜಗತ್ತು ಮಿಥ್ಯಾ ಅನ್ನುವುದು ಸುಳ್ಳು ಅಂದರೆ ಜಗತ್ತು ಸುಳ್ಳು ಎನ್ನುವುದೇ ಸುಳ್ಳು ಅಂದರೆ ಜಗತ್ತು ಸತ್ಯ ವಿಶ್ವಮಿಥ್ಯಾತ್ವಮಾನಸ್ಯ ಜಗತ್ತಿನ ಮಿಥ್ಯಾತ್ವವನ್ನು ಹೇಳತಕ್ಕಂತಹ ಯಾವ ಆಗಮವೋ ಅನುಮಾನವೋ ಆ ಅನುಮಾನಾಗಮಗಳ ಪ್ರಾಮಾಣ್ಯವೇನಿದೆಯೋ ಅದು ಸಾಧ್ಯವಾಗಿದೆ ಸಾಧ್ಯವಾದ ಮೇಲೆ ಮೋಕ್ಷವನ್ನು ಸಿದ್ಧತಿ ಮೋಕ್ಷವಿದೆ ಅಂತ ನಿನಗೆ ಹೇಗೆ ಗೊತ್ತಾಯ್ತು ಮೋಕ್ಷವಿದೆ ಅಂತ ಸಿದ್ಧವಾಗಲಿಲ್ಲ ಮೋಕ್ಷವೇ ಇಲ್ಲ ಅಂತಾಯಿತು ಯಾಕೆಂದ್ರೆ ಮೋಕ್ಷವಿದೆ ಎಂದು ಹೇಳತಕ್ಕಂತಹ ಯಾವ ವೇದ ವಾಕ್ಯವಿದೆಯೋ ಆ ವೇದ ವಾಕ್ಯದ ಪ್ರಾಮಾಣ್ಯವೇ ಬಾಧಿತವಾಗಿದೆ ನಿನ್ನ ಪ್ರಕಾರ ವಿಶ್ವಮಿಥ್ಯಾತ್ವಮಾನಂ ಯದಾ ನಮಃ
ಜಗತ್ತು ಮಿಥ್ಯಾ ಎಂದು ಹೇಳುವಂತಹ ದೇಹ ನಾನಾಸ್ತಿ ಕಿಂಚನ ಇತ್ಯಾದಿ ಏನು ಪ್ರಮಾಣಗಳಿವೆಯೋ ಅದು ಪ್ರಮಾಣವಲ್ಲ ಅಂತಾಗಿ ಬಿಟ್ಟರೆ ಅಂದರೆ ಅದರ ಸ್ವರೂಪ ಅದರ ಪ್ರಾಮಾಣ್ಯ ಬಾಧಿತವಾಗಿ ಬಿಟ್ಟರೆ ತದಾ ವಿಶ್ವಸ್ಯ ಪುನರಾಪತ್ತಿ ಜಗತ್ತು ಸತ್ಯ ಅಂತ ಆಯಿತಾಗ ಜಗತ್ತು ಸುಳ್ಳು ಎನ್ನುವಂತಹ ಪ್ರಮಾಣ ಸುಳ್ಳಾದರೆ ಜಗತ್ತು ಸುಳ್ಳು ಎಂದು ಹೇಳುವ ಪ್ರಮಾಣ ಸುಳ್ಳಾದರೆ ಆಗ ಜಗತ್ತೇ ಸತ್ಯವಾಯಿತು ಯಾಕೆ ನಾಸ್ತಿತ್ವ ಪ್ರಮಾಣ ಬಾಧ ಇದು ಅಸ್ತಿತ್ವ ವ್ಯಭಿಚಾರ ನಾಸ್ತಿತ್ವವನ್ನು ಹೇಳತಕ್ಕಂತಹ ಪ್ರಮಾಣದ ಬಾಧವೇನಿದೆ ನಾಸ್ತಿತ್ವವನ್ನು ಹೇಳತಕ್ಕಂತಹ ಯಾವ ಪ್ರಮಾಣವಿದೆ ಆ ಪ್ರಮಾಣ ಬಾಧಿತವಾದರೆ ಆಗೋದೇನು ಅಂದರೆ ಆಗ ಅಸ್ತಿತ್ವ ಅಂತನ್ನುವುದೇ ಖಚಿತವಾಗುತ್ತದೆ ಎಂದು ಕಂಡಿದೆ ಜಗತ್ತಿನಲ್ಲಿ ಎಲ್ಲ ಕಡೆಗೆ ಕಂಡಿದೆ ನಾವೇನು ಅಪರೂಪದ ವಿಷಯವನ್ನೇನು ಹೇಳುತ್ತಿಲ್ಲ ವಿಶ್ವ ಸದ್ಭಾವೇ ಚ ಕಥಮುಕ್ತ ಲಕ್ಷಣೋ ಮೋಕ್ಷ ಸ್ಯಾತ್ ಅದರಿಂದ ಏನಾಯ್ತು ಅಂದ್ರೆ ಜಗತ್ತೇ ಸತ್ಯವಾಯಿತು ಜಗತ್ತು ಸತ್ಯವಾಗಿ ಬಿಟ್ಟರೆ ದ್ವಿತೀಯ ಭಾವ ಸಹಿತವಾದ ಬ್ರಹ್ಮ ಮೋಕ್ಷ ದ್ವಿತೀಯ ಅಭಾವ ಸಹಿತವಾದ ಇಡೀ ಜಗತ್ತಿನ ಅಭಾವದಿಂದ ಕೂಡಿದಂತಹ ಬ್ರಹ್ಮ ಮೋಕ್ಷ ಎಂದು ನಿಮ್ಮ ಸಿದ್ಧಾಂತ ದ್ವಿತೀಯದ ಅಭಾವದಿಂದ ಸಹಿತವಾದ ಬ್ರಹ್ಮವು ಇಲ್ಲ ಅಂತಾದ ಮೇಲೆ ಮೋಕ್ಷವೇ ಇಲ್ಲ ಇಲ್ಲಿ ಪುನರಾಪತ್ತಿ ಅಂತಂದ್ರು ವಿಶ್ವ ಮತ್ತೆ ಬರುತ್ತದೆ ಮತ್ತೇನು ಬರೋದು ಇದ್ದದ್ದಿದ್ದೇ ಇದೆ ಸತ್ಯವಾಗಿದೆ ಅಷ್ಟೇ ಅಂತಂದ್ರೆ ಆದವು ತಾವತ ಪ್ರತ್ಯಕ್ಷೇಣ ವಿಶ್ವಂ ಪ್ರಾಪ್ತಂ ಇಷ್ಟು ದಿನಗಳವರೆಗೆ ನಾವು ಅನಾದಿ ಕಾಲದಿಂದ ಜಗತ್ತು ಸತ್ಯ ಜಗತ್ತು ಸತ್ಯ ಜಗತ್ತು ಸತ್ಯ ಎಂದಾಗಿ ನಮ್ಮ ಇಂದ್ರಿಯಾದಿಗಳಿಂದ ತಿಳಿಯುತ್ತಾ ಬಂದಿದ್ದೇವೆ ಹಾಗಾಗಿ ಇದು ಮೊದಲಿಗೆ ಇದನ್ನು ಆಗಮವು ಅದ್ವೈತಿಗಳ ಪ್ರಕಾರ ಆಗಮವು ಆಪಾತತಃ ಅಪನೀತಂ ಅದ್ವೈತಿಗಳ ಪ್ರಕಾರ ಆಗಮ ಅನುಮಾನಗಳಿಂದ ಏ ಸರ್ವಥ ಇಲ್ಲ ಎಲ್ಲ ಸುಳ್ಳು ಜಗತ್ತು ಇಲ್ಲೇ ಇಲ್ಲ ಅಂತ ಈ ರೀತಿಯಾಗಿ ಜಗತ್ತಿನ ನಿಷೇಧವನ್ನು ಮಾಡಿತು ಆಗಮ ಆಗಮಾದೇಶ ಬಾಧೆ ಯಾವ ಆಗಮದಿಂದ ಜಗತ್ತು ಮಿಥ್ಯಾ ಅಂತ ನಮಗೆ ಬಂದಿತ್ತೋ ಒದಗಿತ್ತೋ ಸಿದ್ಧವಾಗಿತ್ತೋ ಆ ಆಗಮವೇ ಮತ್ತೆ ಸುಳ್ಳು ಅಂತಾಗಿ ಬಿಟ್ಟರೆ ಜಗತ್ತು ಸತ್ಯ ಅಂತಾಯಿತು ಅಂದ್ರೆ ಮೊದಲು ಜಗತ್ತು ಸತ್ಯವೆಂದಾಗಿತ್ತು ಮಧ್ಯದಲ್ಲಿ ನಿಮ್ಮ ಪ್ರಕಾರ ಆಗಮನದಿಂದಾಗಿ ಜಗತ್ತು ಮಿಥ್ಯಾ ಅಂತ ತೋರಿತ್ತು ಮತ್ತೆ ಆಗಮವು ಅಪ್ರಮಾಣ ಅಂತಾದದ್ದಕ್ಕಾಗಿ ಪುನಃ ಜಗತ್ತಿನ ಸತ್ಯತ್ವವು ಸಿದ್ಧವಾಯಿತು ಆದ್ದರಿಂದ ಪುನಃ ಎಂಬ ಶಬ್ದವನ್ನ ಆಚಾರ್ಯರು ಆಡಿದ್ದಾರೆ ತದಪೇಕ್ಷೆಯ ಪುನಃಶಬ್ದ ಪ್ರತೀತ್ಯಪೇಕ್ಷೆಯ ಪುನಃಶಬ್ದ ನಮಗೆ ತಿಳುವಳಿಕೆ ಬಂದದ್ದು ಮೊದಲು ಜಗತ್ತು ಸತ್ಯವೆಂದೇ ತಿಳಿದೆವು ಆಮೇಲೆ ಏನೋ ನೀವು ಪ್ರಮಾಣವನ್ನು ಕೊಟ್ಟಾಗ ಜಗತ್ತು ಮಿಥ್ಯಾ ಆಗಿದೆ ಅಂತನ್ನುವುದಾಗಿ ನಮಗೆ ಭ್ರಮ ಬಂತು ತಾತ್ಕಾಲಿಕವಾಗಿ ಅಂತ ಇಟ್ಕೊಳ್ಳಿ ಜನರಿಗೆ ಆಮೇಲೆ ಮತ್ತೆ ಪುನಃ ಮತ್ತೆ ಎರಡನೇ ಬಾರಿ ಏ ಆ ಮಿಥ್ಯಾತ್ವವನ್ನು ಹೇಳುವಂತಹ ಆಗಮಗಳೆಲ್ಲವೂ ಅಪ್ರಮಾಣ ಮಿಥ್ಯಾತ್ವವನ್ನು ಅವು ಹೇಳುವುದೇ ಇಲ್ಲ ಅಂತ ಹೇಳಿ ಯಾವಾಗ ನಾವು ಸಾಧಿಸುತ್ತೇವೆ ಆಗ ಪುನಃ ಸತ್ಯತ್ವದ ಪ್ರತೀತಿ ಬರುತ್ತದೆ ಸತ್ಯತ್ವದ ಪ್ರತೀತಿ ಎರಡನೇ ಬಾರಿ ಬಂದದ್ದರಿಂದ ಪುನಃ ಎಂಬ ಶಬ್ದ ಪ್ರಯೋಗವನ್ನ ಮಾಡಿದ್ದೇವೆ ಆಚಾರ್ಯರು ಮಾಡಿದ್ದಾರೆ ವಿಶ್ವಂ ತದ್ಬಾಧಕಂಚ ಉಭಯಮಪಿ ಬಾಧಿತಂ ಇತಿ ಚೇನ್ನ ಜಗತ್ತು ಬಾಧಿತ ಜಗತ್ತಿಗೆ ಬಾಧಕವನ್ನು ಹೇಳುವಂತಹ ಶ್ರುತ್ಯಾದಿಗಳು ಬಾಧಿತ ಅಂತ ಹೇಳೋಣ ತಪ್ಪೇನು ಅಂತಂದರೆ ಉತ್ತರತ್ರ ದೂಷಣ ಇದನ್ನ ನಾವು ಮುಂದೆ ನಾಲ್ಕನೇ ಅಧ್ಯಾಯದ ಪ್ರಥಮ ಪಾದದಲ್ಲಿ ಇದನ್ನು ಖಂಡನ ಮಾಡುವವರಿದ್ದೆ ಅಂದರೆ ಜಗತ್ತು ಜಗತ್ತಿಗೆ ಬಾಧಕ ಎರಡನ್ನೂ ಖಂಡನ ಮಾಡ್ಲಿಕ್ಕೆ ಬರುವುದಿಲ್ಲ ಎರಡೂ ಮಿಥ್ಯಾ ಅಂತಲ್ಲಿ ಬರುವುದಿಲ್ಲ
ಗಜ ಗಜಾಭಾವ, ಘಟ ಘಟಾಭಾವ, ಇದೆರಡೂ ಮಿಥ್ಯ ಆಗೋದಿಲ್ಲ. ಆನೆ ಆನೆಯ ಅಭಾವ, ಕನಸಿನಲ್ಲಿ ನಾವು ಆನೆಯನ್ನು ಕಂಡೆವು, ಒಂದು ನಿಮಿಷದಲ್ಲಿ ಆನೆ ಇಲ್ಲ ಅಂತೂ ಕಂಡೆವು ಗಜಾಭಾವವನ್ನು. ಯಾಕಂದ್ರೆ ಕನಸಿನಲ್ಲಿ ಏನೂ ಕಾಣುತ್ತದೆ, ಕನಸಿನಲ್ಲಿ ಬೇಕಾದ್ದು ಕಾಣುತ್ತದೆ, ಆದ್ದರಿಂದಾಗಿ ಕನಸಿನಲ್ಲಿ ಗಜವೂ ಕಂಡಿತು, ಗಜದ ಅಭಾವವೂ ಕಂಡಿತು ಅಂತ ಹೇಳಿ ಗಜವೂ ಸತ್ಯ ಗಜಾಭಾವವೂ ಸತ್ಯ ಅಂತ ಇಲ್ಲಿ ಬರುವುದಿಲ್ಲ. ಕಿಂತು ಅದಕ್ಕೆ ಹೊರಗಿನಿಂದ ನಾವು ಟೆಸ್ಟಿಫೈ ಮಾಡಿ ಬರ್ತದೆ, ವೆರಿಫೈ ಮಾಡಿ ಬರ್ತದೆ, ವೆರಿಫೈ ಮಾಡಿಕೊಳ್ಳುತ್ತೇವೆ ಹೊರಗಿನ ಜಗತ್ತಿಗೆ, ಅದನ್ನು ಟ್ಯಾಲಿ ಮಾಡಿ ವ್ಯವಸ್ಥೆಯನ್ನು ಮಾಡಿಕೊಂಡಾಗ ಗಜವಿದೆ ಅಂತಾಗಲಿ, ಇಲ್ಲಿಲ್ಲ ಗಜವಿಲ್ಲ ಅಂತಾಗಲಿ ಸಿದ್ಧವಾಗುತ್ತದೆ. ಹೊರತು ಗಜ ಹಾಗೂ ಅದರ ಅಭಾವ, ನೀರು ನೀರಿನ ಅಭಾವ, ನೀರು ಸತ್ಯವಾಗಿದೆ ಅಂತ ನಮಗೆ ತೋರಿದ್ದು ಹೊರಗೆ ನನಗೆ ನಾನು ಮಲಗಿದ್ದೆ, ಮಲಗಿದಾಗ ಸ್ವಪ್ನ ಬಿತ್ತು, ಸ್ವಪ್ನದಲ್ಲಿ ನನಗೆ ಮಳೆ ಬಂದದ್ದು ತೋರಿತು. ಎಚ್ಚರವಾದಾಗ ನಿಜವಾಗಿ ಮಳೆಯೇ ಬರ್ತಾ ಇದ್ದರೆ, ಸ್ವಪ್ನದಲ್ಲೂ ಮಳೆ ತೋರಿದ್ದರಿಂದ ಯಾವ ದೇಶದಲ್ಲಿ ಯಾವ ಕಾಲದಲ್ಲಿ ಯಾವ ವಿಧವಾದ ಮಳೆ ಬರ್ತಾ ಇದೆ ಅಂತ ನನಗೆ ಕನಸಿನಲ್ಲಿ ಕಂಡಿದೆ. ಅದೇ ರೀತಿಯಾದಂತಹ ಮಳೆ ಆ ದೇಶದಲ್ಲಿ ಆ ಕಾಲದಲ್ಲಿ ಬರುತ್ತಿದ್ದರೆ ನನ್ನ ಸ್ವಪ್ನ ಸತ್ಯ. ನನ್ನ ಯಾವ ದೇಶದಲ್ಲಿ ಯಾವ ಕಾಲದಲ್ಲಿ ಯಾವ ವಿಧವಾದ ಮಳೆ ಬರ್ತಾ ಇದೆ ಅಂತ ನನಗೆ ಕನಸಿನಲ್ಲಿ ಕಂಡಿದೆ. ಆ ವಿಧವಾದ ದೇಶದಲ್ಲಿ ಆ ಕಾಲದಲ್ಲಿ ಆ ವಿಧವಾದ ಮಳೆ ಬರದೇ ಇದ್ದರೆ ನನ್ನ ಸ್ವಪ್ನ ಮಿಥ್ಯ. ಅಂದ ಮೇಲೆ ಆ ಮಳೆ ಹೊರಗಿನ ಜಗತ್ತಿನೊಳಗೆ ಮಳೆ ಬಂದೂ ಬಂದದ್ದು ಸತ್ಯ, ಬರದೇ ಇದ್ದದ್ದು ಸತ್ಯ ಅಂತ ಹೀಗಾಗುತ್ತೆ. ಬಂದದ್ದು ಸತ್ಯವಾದರೆ ಬರದೇ ಇದ್ದದ್ದು ಸುಳ್ಳು, ಬರದೇ ಇದ್ದದ್ದು ಸತ್ಯವಾದರೆ ಮಳೆ ಬರದಿದ್ದದ್ದು ಸತ್ಯವಾದರೆ ಮಳೆ ಬರುತ್ತದೆ ಅಂತ ಅನ್ನೋದು ಮಿಥ್ಯ ಸುಳ್ಳು ಅನಿವಾರ್ಯ. ಹೀಗೆ ಹೇಳಬೇಕಾದದ್ದು ಅನಿವಾರ್ಯ ಎಂದು ನಾವು ನಾಲ್ಕನೇ ಅಧ್ಯಾಯದ ಮೊದಲ ಪಾದದಲ್ಲಿ ಖಂಡನೆ ಮಾಡುವವರಿದ್ದೇವೆ. ಶ್ರೀಮದಾಚಾರ್ಯರು ಅನುವ್ಯಾಖ್ಯಾನದಲ್ಲಿ ಖಂಡನೆ ಮಾಡುತ್ತಾರೆ. ವಿಶ್ವಂ ತದ್ಬಾಧಕಂಚ ಉಭಯಮಿ ಬಾಧಿತಂ ಇತಿ ಚೇನ್ನ ಉತ್ತರತ್ರ ದೂಷಣ ಕಿಂಚ ಮುಕ್ತಿ ಸತಿ ವಾ ಅಸತಿ ವಾ, ಮೋಕ್ಷ ಎನ್ನುವುದು ಸತ್ಯವೋ ಅಸತ್ಯವೋ ಅದನ್ನ ಹೇಳು ಪ್ರಶ್ನೆ ಉತ್ತರ ಕೊಡು. ಪಕ್ಷದ್ವಯೇಪಿ ನ ಉಕ್ತ ಲಕ್ಷಣ ಮುಕ್ತಿ ಸಿದ್ಧತಿ. ಮೋಕ್ಷವು ಸತ್ಯವಾಗಿದೆ ಎಂದು ಹೇಳಿದರು, ಬ್ರಹ್ಮ ಒಂದು ಸತ್ಯ, ಮೋಕ್ಷ ಒಂದು ಸತ್ಯ ಅಂದ ಮೇಲೆ ದ್ವಿತೀಯ ಯಾವುದೂ ಇಲ್ಲದೆ, ದ್ವಿತೀಯ ಯಾವುದೂ ಇಲ್ಲದೆ ಕೇವಲ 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 ಒಂದೇ ಒಂದು ಬ್ರಹ್ಮ ಇದ್ದದ್ದು ಇದುವೇ ಮೋಕ್ಷ ಅನ್ನುವಂತಹ ನಿಮ್ಮ ತತ್ವ ಹೊರಟೋಯಿತು, ಮಣ್ಣು ಮುಕ್ಕಿ ಹೋಯಿತು. ಯಾಕೆಂದರೆ ಬ್ರಹ್ಮ ಒಂದು ಸತ್ಯ, ಮುಕ್ತಿ ಮೋಕ್ಷಾವಸ್ಥಾ ಅನ್ನುವುದು ಒಂದು ಸತ್ಯ. ಎರಡು ಸತ್ಯಗಳನ್ನು ನೀವು ಒಪ್ಪಿದ್ರಿ, ಎರಡು ಸತ್ಯಗಳನ್ನು ಒಪ್ಪಿದರೆ ಉಕ್ತ ಲಕ್ಷಣ ಮುಕ್ತಿ ಅಂದರೆ ದ್ವಿತೀಯಾಭಾವವುಳ್ಳ ಮುಕ್ತಿ, ದ್ವಿತೀಯಾಭಾವವುಳ್ಳ ಬ್ರಹ್ಮ ಎನ್ನುವುದು ಹೋಯಿತು. ದ್ವಿತೀಯಾಭಾವವುಳ್ಳವನಾಗಲಿಲ್ಲ ಬ್ರಹ್ಮ, ದ್ವಿತೀಯವುಳ್ಳವನಾದ ಯಾವುದು ದ್ವಿತೀಯ ಮುಕ್ತಿ, ಮೋಕ್ಷವೆಂಬ ದ್ವಿತೀಯ ವಸ್ತುವಿನಿಂದ ಸಹಿತನಾದ ಬ್ರಹ್ಮ. ಮೋಕ್ಷ ಎನ್ನುವುದು ಒಂದು ಅವಸ್ಥೆ, ಸತ್ಯವಾದ ಪದಾರ್ಥದು ಪಾರಮಾರ್ಥಿಕ ಸತ್ಯ. ಬ್ರಹ್ಮ ಒಂದು ಪಾರಮಾರ್ಥಿಕ ಸತ್ಯ, ಮೋಕ್ಷ ಒಂದು ಪಾರಮಾರ್ಥಿಕ ಸತ್ಯ. ಪಾರಮಾರ್ಥಿಕ ಸತ್ಯವಾದ ಮೋಕ್ಷವೆಂಬ ಪದಾರ್ಥದಿಂದ ಸಹಿತನಾಗಿದ್ದಾನೆ ಬ್ರಹ್ಮ. ಆದ್ದರಿಂದಾಗಿ ಎರಡು ಪಾರಮಾರ್ಥಿಕ ಸತ್ಯ ಪದಾರ್ಥಗಳು ಸೇರಿದವು ಅಂದ ಮೇಲೆ ಅದ್ವಿತೀಯ ಬ್ರಹ್ಮಾವಸ್ಥಾನ, ದ್ವಿತೀಯ ವಸ್ತು ಯಾವುದೂ ಇಲ್ಲದೆ ಕೇವಲ ಬ್ರಹ್ಮವೊಬ್ಬನೇ ಪಾರಮಾರ್ಥಿಕನಾಗಿ ಇರುವುದು ಎನ್ನುವಂತಹ ಮೋಕ್ಷ ಹೇಳು ಹೆಸರಿಲ್ಲದೆ ಹೋಯಿತು. ಕಥಂ ಹೇಗೆ ಆದ್ಯಂ ಕಥಮಿತಿ ಅದಕ್ಕೆ ಹೇಳಿದ್ರು
आद्यं प्रत्याह अस्ति चेत् मुक्त्यवस्था च द्वैतापत्तिः अतोऽन्यथा अमुक्तत्वम्। ಅದ್ವೈತಗಳ ಕಾನ್ಸೆಪ್ಟ್ ನೋಡ್ರಿ, ಆತ್ಮಸ್ವರೂಪಮೇವ ಮುಕ್ತಿ, ಮೋಕ್ಷ ಮೋಕ್ಷ ಎನ್ನುವುದು ಏನೂ ಅಲ್ಲ, ಆತ್ಮಸ್ವರೂಪನೇ ಮೋಕ್ಷ, ಬ್ರಹ್ಮಸ್ವರೂಪನೇ ಮೋಕ್ಷ। ಅಂತೆಯೇ ಅವರು ಹೇಳುವಂತಹದ್ದು ಬ್ರಹ್ಮ ಭಾವವನ್ನು ಪಡೆಯುವುದೇ ಮೋಕ್ಷ, ಬ್ರಹ್ಮನಾಗುವುದೇ ಮೋಕ್ಷ। ಆತ್ಮಸ್ವರೂಪಮೇವ ಮುಕ್ತಿ, ಬ್ರಹ್ಮನಾಗುವುದು ಅಂತ ನಾವು ನಮ್ಮ ಲೌಕಿಕ ಪಾರ್ಲಾನ್ಸಿನಲ್ಲಿ ಹೇಳಿದ ಮಾತು, ಬ್ರಹ್ಮನಾಗೋದೇನು, ಬ್ರಹ್ಮ ಇರೋದು, ಬ್ರಹ್ಮನೇ ಆಗಿದ್ದಾನೆ, ಬ್ರಹ್ಮನೇ ಆಗಿ ಇದ್ದಾನೆ ಅವನು ಎಷ್ಟೋ ಅನಾದಿ ಕಾಲದಿಂದ ಎಂದೆಂದಿನಿಂದಲೂ। ಅಂದಮೇಲೆ ಬ್ರಹ್ಮನಾಗೋ ಪ್ರಶ್ನೆ ಇಲ್ಲವೇ ಇಲ್ಲ, ಅದಕ್ಕಾಗಿ ಹೇಳಿದ್ರು ಹಾಗಾದ್ರೆ ಏನಾಗೋದು, ಬ್ರಹ್ಮ ಅನಾದಿ ಕಾಲದಿಂದ ಇದ್ದಾನೆ, ಅನಾದಿ ಕಾಲದಿಂದಲೇ ಮೋಕ್ಷವಿದೆ ಅಂತಾಯ್ತಲ್ಲ। ಅದಕ್ಕೆ ಹೇಳಿದ್ರು ಹಾಗಲ್ಲ, ಆತ್ಮೈವ ಅಜ್ಞಾನ ಹಾನಿ ಇತಿ ಅವಿದ್ಯಾಸ್ತಮಯೋ ಮೋಕ್ಷ ಇತಿ ಚ। ಅಜ್ಞಾನ ಹಾನಿ ಅಂತನ್ನೋದು ಅದೇ ಮೋಕ್ಷ, ಅದೇನದು ಅಜ್ಞಾನ ಹಾನಿ ಅಂದ್ರೆ ಬ್ರಹ್ಮ, ಬ್ರಹ್ಮನನ್ನು ಬಿಟ್ಟು ಮತ್ತೊಂದು ಅಜ್ಞಾನ ಹಾನಿ ಜಗತ್ತಿನಲ್ಲಿ ಇಲ್ಲ। ಅವಿದ್ಯಾ ಅಸ್ತಮಯ, ಅಸ್ತಮಯ ಅಸ್ತಮಯ ಅಂದ್ರೆ ಅಸ್ತಂಗಮನ, ಅಸ್ತವಾಗುವುದು ಅಂದ್ರೆ ನಾಶವಾಗುವುದು, ಇಲ್ಲದಾಗುವುದು। ಸೂರ್ಯ ಅಸ್ತಂಗತರಾಗ್ತಾನೆ ಅಂದ್ರೆ ಸೂರ್ಯ ಇಲ್ಲದಾಗುತ್ತಾನೆ, ಹಾಗೆ ಅವಿದ್ಯಾಸ್ತಮಯೋ ಮೋಕ್ಷ ಇತಿ ಚ। ತತ್ಕಥಂ ದ್ವೈತಾಪತ್ತಿ ಇತ್ಯತಃ ಆಹ, ಅಂದ್ಮೇಲೆ ಮೋಕ್ಷ ಎನ್ನುವುದು ಆತ್ಮಸ್ವರೂಪನೇ ಮೋಕ್ಷ, ಬಹಳ ಮಹತ್ವದ್ದಿದೆ, ಇದರ ಬಗ್ಗೆ ಬಹಳ ಚರ್ಚೆ ಇದೆ। ಗೌಡಬ್ರಹ್ಮಾನಂದರು, ಗೌಡಬ್ರಹ್ಮಾನಂದರು ದಶಶ್ಲೋಕಿ ಅಂತ ಹೇಳಿ ಶಂಕರಾಚಾರ್ಯರ ಒಂದು ಗ್ರಂಥ ದಶಶ್ಲೋಕಿ ಅಂತ, ಆ ದಶಶ್ಲೋಕಿ ಎಂಬ ಗ್ರಂಥಕ್ಕೆ ಅಪ್ಪಯ್ಯ ದೀಕ್ಷಿತರು ಸಿದ್ಧಾಂತ ಬಿಂದು ಎಂಬ ಗ್ರಂಥವನ್ನ ಟೀಕೆ ಟಿಪ್ಪಣಿಯಾಗಿ ಬರೆದಿದ್ದಾರೆ। ಆ ಸಿದ್ಧಾಂತ ಬಿಂದು ಎಂಬಂತಹ ಗ್ರಂಥಕ್ಕೆ ಗೌಡಬ್ರಹ್ಮಾನಂದರು ವ್ಯಾಖ್ಯಾನವನ್ನು ಬರೀತಾರೆ। ಆ ಸಂದರ್ಭದಲ್ಲಿ ಈ ಮಾತು ಬರುತ್ತದೆ ಒಂದು ಕಡೆಗೆ, ಏನು ಜಗತ್ತಿನ ಅಭಾವವನ್ನು ಹೇಳುತ್ತೇವೋ, ಈ ಜಗತ್ತಿನ ಅಭಾವ ಎನ್ನುವುದು ಪ್ರತ್ಯೇಕವಾದ ಅಭಾವವಲ್ಲ, ಪ್ರತ್ಯೇಕವಾದ ಅಭಾವ ಎಂದು ಪರಿಗಣನೆ ಪರಿಭಾವಿಸಬೇಡಿ, ಅದು ಬ್ರಹ್ಮನೇ, ಬ್ರಹ್ಮನೇ ಜಗತ್ತಿನ ಅಭಾವ, ಜಗತ್ತಿನ ಅಭಾವ ಬೇರೆ ಬ್ರಹ್ಮ ಬೇರೆ ಅಂತ ತಿಳಿಯಬೇಡಿ, ಬ್ರಹ್ಮನೇ ಜಗತ್ತಿನ ಅಭಾವ, ಜಗತ್ತಿನ ಅಭಾವನೇ ಬ್ರಹ್ಮ, ಬಹಳ ಮಹತ್ವದ್ದು। ಅಂದರೆ ನಾವು ಯಾವ ಭೂಮಿಯಲ್ಲಿ, ಯಾವ ನೆಲದಲ್ಲಿ, ಯಾವ ನೆಲದಲ್ಲಿ, ಯಾವ ರೂಮಿನಲ್ಲಿ ನಾವು ಘಟದ ಅಭಾವವನ್ನು ಹೇಳುತ್ತೇವೋ, ಆ ಘಟದ ಅಭಾವ ಎನ್ನುವುದು ಆ ರೂಮಿನಿಂದ ಆ ನೆಲದಿಂದ ಭಿನ್ನವಾದದ್ದಲ್ಲ, ಆ ನೆಲವೇ ಘಟದ ಅಭಾವ, ಘಟದ ಅಭಾವವೇ ನೆಲ ಎಂದಾಗಿ ಹೇಳುವಂತಹದ್ದು ಅವರ ಸಿದ್ಧಾಂತ. ಅದೇ ಮಾತನ್ನು ಹೇಳ್ತಾ ಇದ್ದಾರೆ ನೋಡಿ, ಆ ಶಬ್ದ ಹಾಗೆ ಇದೆ, ಆತ್ಮ ಏವ ಅಜ್ಞಾನ ಹಾನಿ ಅಂತಂತಾರೆ, ಅಜ್ಞಾನದ ನಾಶ ಎಂದರೆ, ಅಜ್ಞಾನದ ಧ್ವಂಸವೆಂದರೆ, ಅಜ್ಞಾನದ ಅಭಾವವೆಂದರೆ ಆತ್ಮ, ಹೀಗೆಂದಾದರೂ ಅಲ್ಲಿಗೆ ಬರುತ್ತೇನೆ. ಆತ್ಮನಲ್ಲಿ ಇಷ್ಟು ದಿನಗಳವರೆಗೆ ಅಜ್ಞಾನವಿತ್ತು, ಈಗ ಆತ್ಮನಲ್ಲಿ ಅಜ್ಞಾನದ ಧ್ವಂಸವಾಯಿತು, ನಾಶವಾಯಿತು, ಇದು ಸರಿಯಾದ ಶಬ್ದ. ಆದರೆ ಅವ್ರು ಹಾಗನ್ನೋದಿಲ್ಲ, ಆತ್ಮನಲ್ಲಿ ಅಜ್ಞಾನ, ಆತ್ಮನಲ್ಲಿ ಅಜ್ಞಾನದ ಧ್ವಂಸ ಅಂತ ಅವರು ಅನ್ನೋದಿಲ್ಲ. ಅವರೇನನ್ನೋದು, ಆತ್ಮನೇ ಅಜ್ಞಾನದ ಧ್ವಂಸ. ಹೌ ಇಸ್ ಇಟ್ ಪಾಸಿಬಲ್, ಆತ್ಮನೇ ಅಜ್ಞಾನದ ಧ್ವಂಸವಾಗೋದು ಹೇಗೆ? ಇದನ್ನ ಮಾಯಾವಾದ ಕಣ್ಣನದಲ್ಲಿ, ಪ್ರಕರಣ ಗ್ರಂಥಗಳಲ್ಲಿ ಶ್ರೀಮದಾಚಾರ್ಯರು ಟೀಕಾಕೃತ್ಪಾದರು ಖಂಡನ ಮಾಡ್ತಾರೆ. ಸರ್ವಥಾ ಹೀಗೆಲ್ಲ ಆಗುವುದಿಲ್ಲ, ಇಲ್ಲೂ ಕೂಡ ಅದನ್ನ ಸಂಕ್ಷೇಪದಲ್ಲಿ ಹೇಳ್ತಾರೆ.
ತದ್ಗತಂದ್ವೈತಾಪತ್ತಿ ಆತ್ಮನೇ ಅಜ್ಞಾನ ನೀಂತಾಗಿದ್ದಾನೆ, ಆತ್ಮನೇ ಅವಿಜ್ಞಾನ ಅವಿದ್ಯಾ ಅಸ್ತಮಯನೇ ಮೋಕ್ಷ ಅಂದ ಮೇಲೆ ತತ್ಕಥಂ ದ್ವೈತಾಪತ್ತಿ ಇತ್ಯತಃ ಆಹ ಮೋಕ್ಷಾದ ಸೌಖ್ಯವಸ್ಥಾ ಇತಿ ಅಸ್ತಿ ಚೇನ್ ಮುಕ್ತ್ಯವಸ್ಥಾ ಚ ದ್ವೈತಾಪತ್ಯ ತೋನ್ಯಥಾ. ಅದಕ್ಕೆ ಹೇಳಿದ್ರು ಮುಕ್ತವಸ್ಥಾ ಎನ್ನುವುದು ಒಂದು ಅವಸ್ಥೆ, ಅದು ಪ್ರತ್ಯೇಕವಾಗಿದೆ. ಅವಸ್ಥಾ ಏವ ಏಷ ಆತ್ಮನಃ ನತು ಆತ್ಮ ಏವ, ಅದು ಆತ್ಮ ಅಲ್ಲ, ಆತ್ಮನಿಂದ ಭಿನ್ನವಾದ ಆತ್ಮನ ಅವಸ್ಥೆ ಅದು ಮೋಕ್ಷ. ಅಂದ ಮೇಲೆ ಮೋಕ್ಷ ಬೇರೆ ಆತ್ಮ ಬೇರೆ. ಹಾಗಾಗಿ ಆತ್ಮ ಒಂದು ಪಾರಮಾರ್ಥಿಕ ಸತ್ಯ, ಆತ್ಮ ಅಂದ್ರೆ ಬ್ರಹ್ಮ, ಆತ್ಮ ಬ್ರಹ್ಮ ಪಾರಮಾರ್ಥಿಕ ಸತ್ಯ, ಮುಕ್ತವಸ್ಥ ಎನ್ನುವುದೊಂದು ಪಾರಮಾರ್ಥಿಕ ಸತ್ಯ. ಈ ಕಾರಣದಿಂದಾಗಿ ಎರಡು ಪಾರಮಾರ್ಥಿಕ ಸತ್ಯಗಳಾಯಿತು. ಏವಂಚ ಬ್ರಹ್ಮವೊಂದು ಸತ್ಯ, ಮುಕ್ತಿಯೊಂದು ಸತ್ಯ, ಬ್ರಹ್ಮವೊಂದು ಪಾರಮಾರ್ಥಿಕ, ಮುಕ್ತಿಯೊಂದು ಪಾರಮಾರ್ಥಿಕ ಅಂದ ಮೇಲೆ ಅದ್ವೈತ ಹಾನಿಯಾಗಿ ಮೋಕ್ಷವೇ ಇಲ್ಲ ಅಂತಾಗುತ್ತದೆ ಎನ್ನುವ ನಾವು ಕೊಟ್ಟ ದೋಷ ಸುಸ್ಥವಾಯಿತು ಎಂದಾಗಿ ನಾವು ಹೇಳುತ್ತೇವೆ. ಶ್ರೀಕೃಷ್ಣ ಪರಮಸ್ತು.